ಈ ಟಿಪ್ಸ್ ತಿಳಿದ್ರೆ ಪಾತ್ರೆ ತೊಳೆಯುವ ಕೆಲಸ ನಿಮಿಷದಲ್ಲಿ ಮುಗಿಯುತ್ತೆ. ಭಾರಿ ಉಳಿತಾಯದ ಟಿಪ್ಸ್. ಈ ಒಂದು ಸೀಕ್ರೆಟ್ ತಿಳಿದ್ರೆ ನಿಮಗೆ ಬಹಳ ಉಳಿತಾಯ ಆಗುತ್ತೆ. ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ, ಮತ್ತೆ ನನ್ನ ಚಾನಲ್ಗೆ ಸ್ವಾಗತ. ನನ್ನ ಹೆಸರು ವೀಕ್ಷಿತ, ನನ್ನ ಚಾನಲ್ ಹೆಸರು ಸಿಂಪ್ಲಿ ಬ್ಯೂಟಿಫುಲ್ ಕನ್ನಡ. ಪಾತ್ರೆ ತೊಳೆಯುವುದು ನಮಗೆಲ್ಲ ದೊಡ್ಡ ಕೆಲಸ. ಅದರಲ್ಲೂ ಪಾತ್ರೆ ತೊಳೆಯುವ ಸೋಪ್ ತಂದರೆ ಒಂದು ವಾರನೂ ಬರೋದಿಲ್ಲ. ಏನು ಮಾಡೋದು, ಇನ್ನು ಲಿಕ್ವಿಡ್ ಸೋಪ್ ತುಂಬಾ ದುಬಾರಿ, ತಂದರೆ ಅದು ಕೂಡ ಕೆಲವೇ ದಿನಗಳಲ್ಲಿ ಖಾಲಿ. ಆದರೂ ಪ್ರತಿದಿನ ಈ ಕೆಲಸ ನಡೀಲೇಬೇಕಲ್ಲ. ಹಾಗಿದ್ರೆ ಇದಕ್ಕೆ ಪರಿಹಾರ ಏನು? ಹಣ ಖರ್ಚಾಗುತ್ತೆ ಅಂತ ಪಾತ್ರೆ ತೊಳೆಯದೇ ಇರೋದಕ್ಕಾಗತ್ತಾ? ಖಂಡಿತವಾಗಿಯೂ ಇಲ್ಲ. ಆದರೆ ಈ ಖರ್ಚನ್ನು ಕಡಿಮೆ ಮಾಡಬಹುದು. ನಾವು ಮನೆಯಲ್ಲಿ ಮಾಡಿಕೊಳ್ಳುವ ಕೆಲವು ಸಣ್ಣ ಪುಟ್ಟ ಬದಲಾವಣೆಯಿಂದ ಕೊಂಚವಾದರೂ ಹಣದ ಉಳಿತಾಯ ಮಾಡಬಹುದು. ಅಂತಹ ಒಂದು ಸೂಪರ್ ಟಿಪ್ಸನ್ನು ಇವತ್ತಿನ ವಿಡಿಯೋನಲ್ಲಿ ತಿಳಿಯೋಣ, ಬನ್ನಿ. ನೋಡಿ, ನಾವು ಈ ರೀತಿ ಯಾವುದಾದ್ರೂ ಪಾತ್ರೆ ತೊಳೆಯೋ ಸೋಪನ್ನು ತಂದರೆ ಇದು ಸ್ವಲ್ಪ ದಿನಕ್ಕೆ ಕರಗಿ ಹೋಗುತ್ತೆ. ಹೀಗೆ ಕರಗಿದ್ರೆ ಸ್ಕ್ರಬ್ಬರ್ನಲ್ಲೂ ಜಾಸ್ತಿ ಸೋಪ್ ಬರುತ್ತೆ, ಹಾಗೆ ಸೋಪ್ ಕೂಡ ವೇಸ್ಟ್ ಆಗುತ್ತೆ. ಅದಕ್ಕೆ ನೀವು ಹೀಗೆ ಮಾಡಿ, ಯಾವುದಾದ್ರೂ ಪಾತ್ರೆ ತೊಳೆಯೋ ಸೋಪ್ನ ತೊಗೊಳ್ಳಿ, ಅದನ್ನು ಈ ರೀತಿ ಚೆನ್ನಾಗಿ ತುರಿದುಕೊಳ್ಳಿ. ನೋಡಿ, ಹೀಗೆ ತುರಿದ ನಂತರ ಒಂದು ಡಬ್ಬದಲ್ಲಿ ಹಾಕಿಟ್ಕೊಳ್ಳಿ. ಪಾತ್ರೆ ತೊಳೆಯುವಾಗ ಎಷ್ಟು ಬೇಕು ಅಷ್ಟು ಸೋಪನ್ನು ತೊಗೊಳ್ಳಿ. ಇದಕ್ಕೆ ಸ್ವಲ್ಪ ನೀರನ್ನು ಹಾಕ್ಕೊಳ್ಳಿ. ಲಿಕ್ವಿಡ್ ಥರ ಈ ಲಿಕ್ವಿಡ್ ಸೋಪ್ನ ತಯಾರಿಸ್ಕೊಳ್ಳಿ. ಇದರಿಂದ ಪಾತ್ರೆ ತೊಳೆಯಿರಿ, ಪಾತ್ರೆ ಚೆನ್ನಾಗಿ ಕ್ಲೀನ್ ಆಗುತ್ತೆ, ಹಾಗೆ ಸೋಪ್ನ ಕಲೆ ಕೂಡ ಪಾತ್ರೆಯಲ್ಲಿ ಉಳಿಯೋದಿಲ್ಲ. ಸೋಪ್ ಕೂಡ ಕರಗುತ್ತೆ, ವೇಸ್ಟ್ ಆಗುತ್ತೆ ಅನ್ನುವ ಟೆನ್ಷನ್ ಇರೋದಿಲ್ಲ, ಹಾಗೆ ಉಳಿತಾಯನೂ ಆಗುತ್ತೆ. ಈ ಲಿಕ್ವಿಡ್ ಸ್ವಲ್ಪ ತೊಗೊಂಡ್ರೂ ಸಾಕು, ಪಾತ್ರೆ ಬೇಗನೆ ಚೆನ್ನಾಗಿ ಕ್ಲೀನ್ ಮಾಡ್ಕೊಳ್ಬಹುದು. ಇನ್ನು ಎಣ್ಣೆ ಜಿಡ್ಡಿದ್ರೂ ಕೂಡ ಅದು ಕೂಡ ಸುಲಭವಾಗಿ ಹೋಗುತ್ತೆ. ತಪ್ಪದೆ ಈ ಟಿಪ್ಸ್ನ ಫಾಲೋ ಮಾಡಿ, ಸುಮ್ಮನೆ ಹಣ ವೇಸ್ಟ್ ಆಗೋದು ತಪ್ಪುತ್ತೆ. ಇನ್ನು ಬರೀ ಇಷ್ಟೇ ಅಲ್ಲ, ದೇವರ ಪೂಜಾ ಸಾಮಗ್ರಿಗಳನ್ನು ಕೂಡ ಇದರಿಂದ ತೊಳಿಬಹುದು. ನೋಡಿ, ಹೀಗೆ ಸ್ವಲ್ಪ ಪುಡಿಯನ್ನು ಒಂದು ಬೌಲ್ಗೆ ಹಾಕ್ಕೊಂಡು, ಅವಾಗಲೇ ತೋರಿಸಿದ್ನಲ್ಲ ಹಾಗೆ, ಸ್ವಲ್ಪ ಈ ಪುಡಿನ ಹಾಕ್ಕೊಂಡು ನಂತರ ನೀರನ್ನ ಹಾಕ್ಕೊಂಡು ಕಲಸ್ಕೊಳ್ಬೇಕು. ನಂತರ ಇದಕ್ಕೆ ಹುಣಸೆ ರಸ ಅಥವಾ ನಿಂಬೆ ರಸವನ್ನು ಸೇರಿಸಿ, ಇದರಿಂದ ನೀವು ದೇವರ ಪೂಜಾ ಸಾಮಗ್ರಿಗಳನ್ನು ಉಜ್ಜಿದ್ರೆ ತುಂಬಾ ಚೆನ್ನಾಗಿ ಕ್ಲೀನ್ ಆಗುತ್ತೆ. ಎಣ್ಣೆ ಜಿಡ್ಡು ಏನೇ ಇದ್ರೂ ಕೂಡ ಸುಲಭವಾಗಿ ಹೋಗುತ್ತೆ, ಪೂಜಾ ಸಾಮಗ್ರಿಗಳು ತುಂಬಾ ಚೆನ್ನಾಗಿ ಹೊಳೆಯುತ್ತೆ. ಇನ್ನು ತಳ ಹಿಡಿದ ಪಾತ್ರೆನ ಕ್ಲೀನ್ ಮಾಡೋದು ತುಂಬಾ ಕಷ್ಟ, ಇದಕ್ಕೆ ತುಂಬಾ ಸೋಪ್ ಹಾಗೂ ಲಿಕ್ವಿಡ್ನ ಅವಶ್ಯಕತೆ ಬೀಳುತ್ತೆ. ಇದರ ಬದಲು ಈ ಪಾತ್ರೆಗೆ ಸ್ವಲ್ಪ ನೀರನ್ನು ಹಾಕಿ ಈ ಪುಡಿನ ಹಾಕ್ಕೊಂಡು ಗ್ಯಾಸ್ನ ಆನ್ ಮಾಡಿ ಒಂದು 2 ನಿಮಿಷ ಹಾಗೆ ಬಿಸಿಯಾಗೋದಕ್ಕೆ ಬಿಡಿ. ನಂತರ ಗ್ಯಾಸ್ನ ಆಫ್ ಮಾಡಿ ಹಾಗೆ ಬಿಟ್ಟು ಬಿಡಿ. ತಣ್ಣಗಾದ ಮೇಲೆ ಇದನ್ನು ತೊಳೆಯಿರಿ. ಸ್ವಲ್ಪ ಉಜ್ಜಿದ್ರೂ ಸಾಕು, ಪಾತ್ರೆ ತುಂಬಾ ಚೆನ್ನಾಗಿ ಕ್ಲೀನ್ ಆಗುತ್ತೆ. ಯಾವುದಾದ್ರೂ ಪಾತ್ರೆ ತಳ ಹಿಡಿದ್ರೆ ಈ ಟಿಪ್ಸ್ನ ಫಾಲೋ ಮಾಡಿ. ನೋಡಿದ್ರಲ್ಲ, ಇಂಥ ಚಿಕ್ಕ ಪುಟ್ಟ ಬದಲಾವಣೆ, ಸಣ್ಣ ಪುಟ್ಟ ಉಳಿತಾಯ ಮಾಡಿದ್ರೆ ನಮಗೆ ಒಳ್ಳೆಯದು. ಸುಮ್ಮನೆ ಅನವಶ್ಯಕವಾಗಿ ಹಣವನ್ನು ಹಾಳು ಮಾಡಬೇಡಿ. ಈ ರೀತಿಯ ಸೂಪರ್ ಟಿಪ್ಸ್ಗಳನ್ನು ನಿಮ್ಮ ಮನೆಯಲ್ಲಿ ಫಾಲೋ ಮಾಡಿ, ಕೆಲಸಗಳು ಕೂಡ ಸುಲಭವಾಗುತ್ತೆ. ಇನ್ನು ಈ ವಿಡಿಯೋ ನಿಮ್ಮೆಲ್ರಿಗೂ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಹೇಗನ್ನಿಸ್ತು ಅಂತ ಕಮೆಂಟ್ ಸೆಕ್ಷನಲ್ಲಿ ತಿಳಿಸೋದನ್ನ ಮರಿಬೇಡಿ. ಆದಷ್ಟು ಈ ವಿಡಿಯೋನ ನಿಮ್ಮ ಫ್ರೆಂಡ್ಸ್ ಹಾಗೂ ಫ್ಯಾಮಿಲಿ ಜೊತೆ ಶೇರ್ ಮಾಡ್ಕೊಳ್ಳಿ. ಹಾಗೆ ಲೈಕ್ ಮಾಡೋದನ್ನ ಮರಿಬೇಡಿ. ನೀವಿನ್ನು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲೇ ಇರುವ ಬೆಲ್ ಬಟನ್ ಅನ್ನು ಕ್ಲಿಕ್ ಮಾಡಿ. ಹೀಗೆ ಪ್ರೋತ್ಸಾಹ ಕೊಡ್ತಾ ಇರಿ, ಪ್ರೋತ್ಸಾಹ ಕೊಡ್ತಿರೋ ನಿಮ್ಮೆಲ್ರಿಗೂ ತುಂಬಾ ಥ್ಯಾಂಕ್ ಯು.